ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಅದರಿಂದ ಎಂಟೈರ್ ಪೊಲೀಸ್ ಇಲಾಖೆಯನ್ನ ನಡೆಸ್ತಾ ಇರೋದು ಗೃಹ ಸಚಿವರಲ್ಲ, ಎಂಟೈರ್ ಇಲಾಖೆಯನ್ನ ಬೇರೆಯವರು ಹೈಜಾಕ್ ಮಾಡಿ ನಡೆಸ್ತಾ ಇದ್ದಾರೆ. ಅದರಿಂದ ಈ ಒಂದು ಎಸ್ಐಟಿ ತನಿಖೆಯಿಂದ ಸತ್ಯ ಹೊರಬರುತ್ತೆ ಅಂತ ಕರ್ನಾಟಕದ ಯಾವುದೇ ಒಬ್ಬ ಸಾಮಾನ್ಯ ನಾಗರಿಕ ಕೇಳಿದ್ರು ಅವ್ರಿಗೆ ನಂಬಿಕೆ ಇಲ್ಲ. ದೇವರಾಜೇಗೌಡ ಏನ್ ಹೇಳಿದ್ದಾರೆ ಅದನ್ನು ಕೂಡ ಎಸ್ಐಟಿ ತನಿಖೆ ಮಾಡಬೇಕು ಅಂತ ಆಗ್ರಹ ಮಾಡಿದ್ದೀರಾ? ಎಸ್ಐಟಿಗ ಎಸ್ಐಟಿ ಅವ್ರು ಹೇಳ್ದಂಗ್ ಮಾಡ್ತಾರಲ್ಲ, ಎಸ್ಐಟಿ ತನಿಖೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪ್ರಾಯೋಜಿತವಾದಂತದ್ದು, ಅದೊಂದು ಮಂಡಳಿ ಅಷ್ಟೇ. ಯಾಕಂದ್ರೆ ಇದುವರೆಗೂ ನಾವು ನೋಡಿ ಬೇಲ್ ಕ್ಯಾನ್ಸಲ್ ಆಗಿದೆ, ಡ್ರೈವರ್ಗೆ ಅರೆಸ್ಟ್ ಮಾಡಿದಾರ, ರೇವಣ್ಣಕ್ಕೆ ಅರೆಸ್ಟ್ ಮಾಡಿದ್ರು, ಮೂರ್ ಕಡೆ ರೇವಣ್ಣ ಅವರು ಎಲ್ಲೆಲ್ಲಿ ಹೋಗಿ ಓಡಾಡ್ತಾರ ಅಲ್ಲೆಲ್ಲ ಸ್ಕ್ವಾಡ್ ಹಾಕಿದ್ರಲ್ಲ, ಅದೇ ರೀತಿ ಅವ್ನ ಡ್ರೈವರ್ ಬಗ್ಗೆ ಯಾಕೆ ಮಾಡ್ತಾ ಇಲ್ಲ? ಕಾಂಗ್ರೆಸ್ ಅವರ ಎಷ್ಟೋ ಜನ ಮೊಬೈಲ್ ಅಲ್ಲಿ ಇದೆಲ್ಲ ಇದೆ, ಅವ್ರನ್ನ ಯಾಕೆ ಕರೆದೆ? ಒಬ್ಬರನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ, ಹಂಚುದವ್ರು ಯಾರು ಅಂತ. ಅಂದ್ರೆ ಇದೆಲ್ಲ ಅವರ ಪ್ಲಾನ್ ಪ್ರಕಾರ, ಅವ್ರು ಹೆಂಗ್ ಹೇಳ್ತಾರೋ ಹಂಗ್ ಪೊಲೀಸರು ಮಾಡ್ತಾರೆ. ಅವರು ಇಂಥವ್ರ ಹೋಗಿ ಅರೆಸ್ಟ್ ಮಾಡು ಅಂದ್ರೆ ಅಂತವ್ರ ಅರೆಸ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ಕೇಸ್ ಹಾಕಿ ಅಂದ್ರೆ ಕೇಸ್ ಹಾಕ್ತಾರೆ. ಅರೆಸ್ಟ್ ವಾರಂಟ್ ಹೊರಡಿಸಿದ್ದಾರೆ ಸರ್? ನೋಡಿ, ತಪ್ಪು ಯಾರು ಮಾಡಿದಾರೋ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಏನೇ ಕ್ರಮ ತೆಗೆದ್ಬೋದು. ಅದೇ ತರ ಹಂಚೋದು ಕೂಡ ದೊಡ್ಡ ತಪ್ಪಲ್ಲ, ಹಂಚದವ್ರ ಮೇಲೆ ಏನು ಕ್ರಮ ತೆಗೆದುಕೊಂಡಿದ್ರ? ಏನು ಇಲ್ಲ ಕ್ರಮ ಅಂದ್ರೆ ನಿಮ್ಗೆಲ್ಲ ಒಂದು ರೀತಿ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದೆ ಕಾಂಗ್ರೆಸ್. ಸತ್ಯ ಸಂಗತಿ ಬರಬೇಕಾದ್ರೆ ಇದು ಯಾರಾದರೂ ಅವ್ರಿಗೆ ಸಿಬಿಐ ಮೇಲೆ ನಂಬಿಕೆ ಇಲ್ಲ ಆದ್ರೆ ಯಾರಾದರೂ ಸಿಟ್ಟಿಂಗ್ ಜಡ್ಜ್, ಸುಪ್ರೀಂ ಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಅವರ ನೇತೃತ್ವದಲ್ಲಿ ಈ ತನಿಖೆ ಆದರೆ ಏನಾನ ಸತ್ಯ ಸಂಗತಿ ಹೊರಬರಬಹುದು. ಇಲ್ಲ ಅಂದ್ರೆ ಇದೊಂದು ಮುಚ್ಚಾಕುವಂತ ಎಸ್ಐಟಿ, ಈ ಕೇಸನ್ನ ಮುಚ್ಚಾಕುವಂತ ಪ್ಲಾನ್ ಇರುವಂತ ಎಸ್ಐಟಿ. ಮತ್ತೊಂದು ಇದನ್ನ ಮಾನಿಟರ್ ಮಾಡ್ತಾ ಇರೋರು ಸುಜಿತ್ ವಾಲ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇವರೆಲ್ಲ ಮಾನಿಟರ್ ಮಾಡ್ತಾ ಇದ್ದಾರೆ. ಮುಂದೆ ಇಡೀರಿ ಸರ್. ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅನ್ನೋ ಆರೋಪ ಮಾಡ್ತಿದ್ರೆ, ಇವಾಗ ಕಳೆದ 4 ತಿಂಗಳಲ್ಲಿ 430 ಕೊಲೆಗಳು ಆಗಿದ್ರು, ಸಾಲು ಸಾಲು ಕೊಲೆಗಳು. ಮೊನ್ನೆ ಅಷ್ಟೇ ಅಂಜಲಿ ನಿಂಬಾಳ್ಕರ್ ಅಂಜಲಿ ಅವರು ಇದ ಹತ್ಯೆ ಆಯ್ತು. ರಾಜ್ಯದಲ್ಲಿ ಒಂದು ಕ್ರೈಮ್ ರಾಜ್ಯ ಆಗೋಗಿದೆ ರಾಜ್ಯ. ಗೃಹ ಇಲಾಖೆನ ಕೇಳೋರು ಹೇಳೋರು ಯಾರು ಇಲ್ಲ, ಯಾಕೆಂದ್ರೆ ಗೃಹ ಇಲಾಖೆ ಪರಮೇಶ್ವರ್ ಕೈಯಲ್ಲಿ ಇಲ್ಲೇ ಇಲ್ಲ. ಯಾರೋ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಇದನ್ನು. ಗೃಹ ಸಚಿವರ ಅಣತಿ ಅಂತ ಏನೂ ನಡೀತಾ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ ಏನೂ ನಡೀತಾ ಇಲ್ಲ. ಕ್ರೈಮ್ ರಾಜ್ಯ ಆಗಿದೆ, ಕೊಲೆ ಸುಲಿಗೆ ಅತ್ಯಾಚಾರ ನಿರಂತರ. ಒಂದೇ ತಿಂಗಳಲ್ಲಿ ಸ್ನೇಹ ಕೊಲೆ ಆದ ಒಂದೇ ಒಂದು ತಿಂಗಳು, ಇನ್ನೂ ಆರೇ ಇಲ್ಲ ಅದರ ಇದು ಮಣ್ಣು ಆ ಮೋಣಿರೋದು ಇನ್ನೂ ಆರೇ ಇಲ್ಲ, ಮಣ್ಣಾರಿ ಇಲ್ಲ. ಅಂಥದ್ರಲ್ಲೇ ಇನ್ನೊಂದು ಕೊಲೆ ಅಂಜಲಿ ಕೊಲೆ ಆಗಿದೆ ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಈ ತರ ರೌಡಿಗಳಿಗೆ ಕೊಲೆ ಮಾಡಿ ಕಲ್ಗುಡುಗರಿಗೆ ಹಬ್ಬ. ಕಾಂಗ್ರೆಸ್ ಬಂತು ಅಂದ್ರೆ ಕೊಲೆಗುಡುಗರಿಗೆ ಹಬ್ಬ, ಹಬ್ಬ ಮಾಡ್ತಾರೆ ಎಲ್ಲರೂ ಕೂಡ. ಈ ಹಬ್ಬಕ್ಕೆ ಕಾಂಗ್ರೆಸ್ ಅವರೇ ನೇರ ಕಾರಣ. ಇವತ್ತು ಹೇಳಿದ್ದಾರೆ ಯಾರು ಅಂಜಲಿ ಅವರ, ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರಿ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ನೊಂದಿಗೆ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ಏನೇ ಹೆಣ್ಮಗಳ ಕೊಲೆ ಆಗಿದೆ, ಅವರ ಮನೆಯವರು ಹೇಳಿದ್ದಾರೆ, ಅವ್ರ ತಾಯಿ ಅವರ ತಂಗಿ ಅಕ್ಕ ಯಾರೋ ಹೇಳಿದ್ದಾರೆ, ನೇಣ ಹಾಕ್ಬೇಕು ಗಲ್ಲಿಗೇರಿಸಬೇಕು ಅಂತ. ಇಲ್ಲಿ ಗಲ್ಲಿಗೇರಿಸಬೇಕಾದ್ರೆ ಅದು ಅವನ್ನಲ್ಲ, ಈ ರಾಜ್ಯ ಸರ್ಕಾರವನ್ನೇ ಗಲ್ಲಿಗೇರಿಸಬೇಕು. ಇವತ್ತು ರಾಜ್ಯ ಸರ್ಕಾರ ಅಪರಾಧಿ ಸ್ಥಾನದಲ್ಲಿರೋದು, ರಾಜ್ಯ ಸರ್ಕಾರವನ್ನೇ ಇವತ್ತು ಗಲ್ಲಿಗೇರಿಸಬೇಕು. ಇದಕ್ಕೆಲ್ಲ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋದು ಇಲ್ಲಿನ ಕಾಂಗ್ರೆಸ್ ಸರ್ಕಾರ. ಭಯೋತ್ಪಾದಕರಿಗಿರ್ಬೋದು, ಕೊಲೆಗಡುಕರಿಗಿರ್ಬೋದು, ಸುಲಿಗೆಕೋರರಿಗೆ ಬಂದಂತ ಒಂದು ವರ್ಷದಲ್ಲಿ ಮಳೆ ಬರೆದಿದ್ರು ಅದಕ್ಕಿಂತ ಜಾಸ್ತಿ, ಮಳೆಗಿಂತ ಜಾಸ್ತಿ ಕೊಲೆಗಡುಕರ ಕಾಟನೇ ಜಾಸ್ತಿ ಆಗ್ಬಿಟ್ಟಿದೆ. ಮಳೆ ಬಂದ್ರೆ ಏನೇನು ಅನಾಹುತ ಆಗ್ಬೋದು ಇತ್ತು, ಅದಕ್ಕಿಂತ ಜಾಸ್ತಿ ಅನಾಹುತಗಳು ಇವತ್ತು ಕೊಲೆಗಡುಕರಿಂದ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಅದರಿಂದ ಸಿದ್ದರಾಮಯ್ಯನವರು ಬಂದ್ರೆ ಬರಗಾಲ, ಮಳೆನೂ ಬರಲ್ಲ, ಅದು ಬೇರೆ ಪ್ರಶ್ನೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದ್ರೆ ಕೊಲೆಗಳ ಮಳೆ ಸುರಿದಂಗೆ, ಮಳೆ ಹೆಂಗ್ ಸುರಿತೋ ಹಂಗೆ ಕೊಲೆಗಡುಕರ ರಾಜ್ಯ ಆಗ್ಬಿಟ್ಟಿದೆ, ಕ್ರೈಮ್ ರಾಜ್ಯ ಆಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ. ಸಾರ್ವ ಸರ್ಕಾರ ಸತ್ತೋಗಿರುವಂತಹ ಸರ್ಕಾರ ಇದು, ಕೋಮಾ ಸ್ಟೇಜ್ ಅಲ್ಲಿ ಇದೆ ಸರ್ಕಾರ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.